ಬನ್ನಿಯಪ್ಪ, ಮೊದಲು ಕುಳಿತುಕೊಳ್ಳಿ. ಮಗಳೇ, ಎಲ್ಲಿಯಾದರೂ ಸ್ವಲ್ಪ ನೀರಿದ್ರೆ ನನಗೆ ತಂದು ಕೊಡಮ್ಮ. ನನಗೆ ಉಸಿರುಗಟ್ಟಿದಂಗೆ ಆಗ್ತದೆ. ಅಪ್ಪ, ಸ್ವಲ್ಪ ವಿಶ್ರಾಂತಿ ಇಟ್ಕೊಳ್ಳಿ. ಇಲ್ಲಿ ಎಲ್ಲಾದರೂ ನೀರು ಸಿಕ್ಕರೆ ಬೇಗನೆ ಹೋಗಿ ನಾನು ತೆಗೆದುಕೊಂಡು ಬರ್ತೇನೆ. ಕಮಲೆ, ಕಾಮದಾಹದಿಂದ ಕಾತರಿಸುತ್ತಿರುವ ಹೃದಯಕ್ಕೆ ಪ್ರೇಮ ಪಾನಿ ಹನಿಸಿ ಅಡಿಯು ಮುಂದಿಡು. ಇಲ್ಲಿಯೂ ನಿನ್ನ ಕಾಮುಕತನವೇ ಕಾಳಿಂಗ. ನಿನ್ನ ಯೋಗ್ಯತೆಯನ್ನು ಅರಿಯದೆ ನಿನ್ನ ಮೀಸೆ ಮಣ್ಣಾಗುವುದು ಅಗತ್ಯ. ಅದೇನಗತ್ಯ? ನನ್ನೆದೆಯ ಭೂಮಿಯಲ್ಲಿ ಕಥನೆ ಕುದಿಯುತ್ತಿದೆ ಕಾಮದಲ್ಲವ ರಸ. ಅದಕ್ಕೆ ನಿನ್ನ ನಿರಾಶಯದ ನೀರು ತಗಲಿಸಬೇಡ. ತಗಲಿಸಿದರೆ ಬುಡ ಮೇಲಾಗುವುದು ನಿನ್ನ ಬಾಳಿನ ಬಳಿ. ನೀನು ಮಾನವನಲ್ಲ. ಮಾನವನಲ್ಲಿ ಇರಬೇಕಾದ ದಯಾ ಗುಣ ಮಾತ್ರ ನಿನ್ನಲ್ಲಿಲ್ಲ. ನೀನೊಬ್ಬ ಮನುಷ್ಯತ್ವವಿಲ್ಲದ ಕಟುಕ ರಾಕ್ಷಸ. ಕಟುಕನಾದರೂ ಮನ ಕರ್ಷಕ. ಮಹಾರಣ್ಯದಲ್ಲಿ ಮರಗಳು ಒಂದಕ್ಕೊಂದು ಘರ್ಷಣೆಗೊಂಡು ಹೊರಟ ಕಾಡ್ಗಿಚ್ಚಿನ ಕಾವಿಗೆ ಕಮರಿ ಕುಪ್ಪಳಿಸುವ ಕದಳಿ ಬಣದಂತೆ ನಿನ್ನಿ ಬೆಂದೊಡಲಿನಿಂದ ಬರುವ ಬಿಸಿ ಉಸಿರಿನ ಗಾಳಿಗೆ ನನ್ನ ದಯಾಂತ ಕರ್ಣಗಳು ಬೆಂದರೆ ನನ್ನ ಕಾಮಾಗ್ನಿಯು ಇನ್ನಷ್ಟು ಪ್ರಖರವಾಗುವ. ಎಚ್ಚರದ ಪರದೆಯನ್ನು ಬಿಚ್ಚೊಗೆದು ಮಾತನಾಡುವುದಕ್ಕೆ ಹೋಗಬೇಡ. ನಾನು ಕನ್ಯೆ ಅಂತ ಅರಿಯಬೇಡ. ಹೃದಯ ಕಮಲದಲ್ಲಿ ಮದುವೆಯಾಗಿ ಹೋಗಿದೆ ನನ್ನ ರವಿಯರ ಸಂಬಂಧ. ಹೃದಯ ಹಂತರದಿ ಯಾರ ಹಸ್ತವ ಹಿಡಿದರೇನು? ನಿನ್ನೀ ಮನಮೋಹಕವಾದ ರೂಪಕ್ಕೆ ಮನಸ್ಸೋತು ಕಾಳಿಂಗನು ನಿಂತಿರುವನು. ಕಂತೆರೆದು ನೋಡು. ಸ್ವರ್ಗ ಲೋಕದ ಸುರಸುಂದರಿಯರಲ್ಲ ಸಾಲಾಗಿ ಕೈ ಹಿಡಿಯಲು ಬಂದರು. ಕಂತೆರೆಯದ ಕಾಳಿಂಗ ನಿನಗಾಗಿ ಕೈ ಚೆಲ್ಲಿ ನಿಂತಿರುವನು. ಪ್ರಾರಂಭಿಸು ಪ್ರೇಮಗೆ. ಅದು ಹದಿಬದಿಯ ಗುಲ್ಲ. ಗೊಡ್ಡು ತತ್ವದ ಕೊಟ್ಟವನ್ನಡ್ಡ ಹಾಕದಿರು. ಇದು ಕೀರ್ತನೆಯ ಕಟ್ಟೆ ಎಂದರಿಯಬೇಡ. ನಿನ್ನೀ ಮನಮೋಹಕವಾದ ರೂಪವು ನನ್ನ ಹೃದಯವನ್ನು ಅಲಂಕರಿಸಿರುವಾಗ ವೇದಾಂತ ಒದರುವುದು ಒಳಿತಲ್ಲ. ಮೇಲಾಗಿ ಪತಿವ್ರತೆಯರ ಪ್ರವಚನ ಕೇಳಲು ನಾನಿಲ್ಲಿಗೆ ಬಂದಿಲ್ಲ. ಕಮಲೆ, ಪಂಚ ಪಾಂಡವರೆಲ್ಲ ಪರಮ ಪತಿಗಳೆಂದು ಪ್ರೀತಿ ನೀಡಿದ ಪಾಂಚಾಲಿ ಆದಾವ ಪತಿ. ಇದೋ ನೋಡು, ಆ ಹಂಸಗಳ ಯುಗ್ಮವು ಪ್ರೇಮ ಪೂರಿತವಾಗಿ ಹೇಗೆ ಸಾಗಿದೆ. ಜಗದ ಜೀವಿಗಳೆಲ್ಲ ಕಾಳಿಂಗನ ಅಂಗಳದಿ ಆಟವಾಡುತ್ತಿರುವಾಗ ನಾವಿಬ್ಬರು ವಿರಸರಾಗಿರುವುದು ತರವಲ್ಲ. ಕಾಮಡಿಯಾದವನ ಕಣ್ಣಿಗೆ ಜಗತ್ತೆಲ್ಲ ಹಸಿರಾದಂತೆ ಕಾಮೋನ್ಮತ್ತನಾದ ನಿನಗೆ ಕಾಣದ್ದೆಲ್ಲ ಹಸಿರಾಗೆ ಕಾಣುತ್ತದೆ. ನಿನ್ನ ಚಿತ್ತವನ್ನು ಸ್ವಲ್ಪ ಮಹಾಭಾರತದತ್ತ ತಿರುಗಿಸಿ ನೋಡು. ಹಿಂದೆ ಸೀತೆಯನ್ನು ಹೊತ್ತುಕೊಂಡು ಹೋದ ರಾವಣನ ಸ್ಥಿತಿ ಏನಾಯ್ತು? ದ್ರೌಪದಿ ವಸ್ತ್ರಾಭರಣ ಮಾಡಿದ ದುಶ್ಯಾಸನ ಸ್ಥಿತಿ ಏನಾಯ್ತು? ಅದರಂತೆ ಅಬಲೆಯರನ್ನು ಕೆಣಕುವುದು ಅಷ್ಟೊಂದು ಸರಿಯಲ್ಲ. ಅವಿವೇಕಿ ಹೆಣ್ಣೆ, ಕಲ್ಪನೆಯ ಹಂಚಿಯನ್ನು ಹಿಂಜುವ ಕಾಲವಿದಲ್ಲ. ಒಂದಣುವಿನಿಂದ ಧರೆಯನ್ನೇ ತಿರುವು ಮುರುವು ಮಾಡುವ ಈ ವಿಜ್ಞಾನ ಯುಗದಲ್ಲಿ ಕಲ್ಪನೆಯ ಕನ್ನಡಕವನ್ನು ಧರಿಸಬರಾರಿಲ್ಲ. ಆದರೆ ಈ ಮಾನವನ ಬುದ್ಧಿ ಶಕ್ತಿಯಿಂದ ಮಾನವನ ಸಾಹಸದ ಅವಕ್ಕೆ ಸಾಗಿದೆ ಈ ಕಲಿಯುಗದ ಕಡಲಲ್ಲಿ. ಇಂತಹ ವಿಜ್ಞಾನ ಯುಗದಲ್ಲಿ ರಾವಣೇಂದ್ರನ ಕತೆ ಹೇಳಿ ಬೆದರಿಸಲು ಬೆರಳು ಚೀಪುವ ಬಾಲಕ ನಾನಲ್ಲ. ನಿರಾಕರಿಸದೆ ನಿರಾಕರಿಸಿದ್ರೆ ನೀನೇನು ಮಾಡಿವ್ಯೋ ನೀಚ? ಒಳ್ಳೆಯ ಮಾತಿನಿಂದ ಒಪ್ಪದಿದ್ದರ ಬೀಸುವುದು ಯಮಗಾಳಿ. ಕಾಳಿಂಗನೆದೆಯು ಕಾಲ ನೆರಮನೆಯಂತೆ ದಯೆಯನ್ನೇ ಕಳೆದುಕೊಂಡಿದೆ ಇಂದು. ಕಮಲೆ, ಇದು ಆ ಕಾಲದ ಕೈಯಲ್ಲಿ ಪಾಶವಿರುವಂತೆ ನನ್ನ ಕೈಯಲ್ಲಿ
ನಿನ್ನ ಹಸಿ ಜೀವವನ್ನು ಸೆಳೆಯುವ ಸರಿ ಮುದಿ ಶನಕ ಕಮಲೆ, ಇನ್ನಾದರೂ ಒಪ್ಪು ಸುಮ್ಮನೆ. ಶಾರ್ದೋಲದ ಕೈಯಲ್ಲಿ ಸಿಕ್ಕ ಜಂಬುಕನಂತೆ ಸಂಕಟಕ್ಕೊಳಗಾಗಬೇಡ. ಓ ರೋಧಿಸಿಬಯ್ಯ, ನಿನ್ನಿ ರೋದನ ಅರಣ್ಯ ರೋದನ ಅಬಲೆಯರ ಕಣ್ಣೀರಿಗೆ ಕರಗುವಷ್ಟು ಮೃದುವಾಗಿಲ್ಲ. ಕಲ್ಲಿಗೂ ಕಡೆಯಾಗಿದೆ ಈ ನನ್ನ ಜಾತಿಯ. ಸುಮ್ಮನೆ ದುಃಖ ದುಮ್ಮಾನದಲ್ಲಿ ಬಿದ್ದು ಒದ್ದಾಡದೆ ಮನ ಬಂದದಲ್ಲೂ ಕಥಿಸು. ಇಲ್ಲ, ಜೀವ ಹೋದ್ರೂ ಚಿಂತೆ ಇಲ್ಲ. ಮಾನಹೀನಳಾಗಿ ಬಾಳುವ ಆಶೆ ನನಗಿಲ್ಲ. ಹಾಗಾದರೆ ಕಮಲೆ, ಈ ನಿನ್ನ ತಂದೆ ಉಳಿಯುವಂತಿಲ್ಲ. ಮಗಳೇ, ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಮಾನಹೀನಳಾಗಿ ಬದುಕಿ ಭಾರತದ ಗರ್ತಿತ್ವದ ಪಟ್ಟಕ್ಕೆ ಕಲಂಕದ ಮಸಿಯನ್ನು ಕಾಳಿಂಗ ಈಡೇರಿಸಿಕೋ ನಿನ್ನ ಇಚ್ಛೆಯನ್ನು. ಅಯ್ಯೋ ಅಯ್ಯೋ ಪರಮಾತ್ಮ, ಎಲ್ಲಿದ್ದೀಯ ದೇವ? ಕಮಲೆ, ಎಲ್ಲಿರುವನು ಆ ನಿನ್ನ ದೇವರು? ಆ ದೇವನಿದ್ದು ಆ ದ್ವಾಪರ ಯುಗದಲ್ಲಿ. ಅವನಿಂದು ಈ ನನ್ನ ಕಪಟ ಕಾರಸ್ಥಾನದ ಕರ್ಮವನ್ನು ನೋಡುತ್ತಾ ಕಲ್ಲಾಗಿ ಕುಳಿತಿರುವನು ಈ ಗರ್ಭಗುಡಿಯಲ್ಲಿ. ಸುಮ್ಮನೆ ಒಪ್ಪಿಕೊಳ್ಳುವೆಯೋ ಅಥವಾ ಈ ನಿನ್ನ ತಂದೆಯನ್ನು ಕಳೆದುಕೊಳ್ಳುವೆ? ಬ್ರಹ್ಮ ವಿಷ್ಣು ಮಹೇಶ್ವರರು ಬಂದರೂ ಕೂಡ ಆರ್ಯ ನಾರಿಯರ ನುಡಿ ಯಾವ ಕಾಲಕ್ಕೂ ಬದಲಾಗುವುದಿಲ್ಲ. ಬದಲಾಗುವಂತಿಲ್ಲ. ಕಮಲೆ, ಹೋಗೋದರೆ ಅನುಭವಿಸು ನಿನ್ನ ಚೋಲಕ್ಕೆ ತಕ್ಕ ಓ ರವಿಯ ಧ್ವನಿ, ಬೇಗ ಇಲ್ಲಿಂದ ಕಾಲು ತೆಗೆಯಬೇಕು. ಇಲ್ಲವಾದರೆ ಈ ಕಮಲೆಯ ಕಮನೀಯ ಕಾಯ ಕನಸಾಗಿ ಕಾರಾಗೃಹ ವಾಸ ನನಸಾದೀತು. ಅನ್ಯಾಯವಾಗಿ ಅಬಲೆಯ ಮೇಲೆ ಅತ್ಯಾಚಾರಕ್ಕೆ ಹೊಡ್ತಿರುವ ಕಮಲ, ಕಮಲ, ನಿಮಗೆ ಈ ಗತಿ ಬರಲು ಕಾರಣವೇನು ಕಮಲ? ನಿಮ್ಮ ತಂದೆಯವರೇ ಕಾರಣ. ಇಷ್ಟಕ್ಕೆಲ್ಲ ನಿಮ್ಮ ತಂದೆಯವರೇ ಕಾರಣ. ನನ್ನ ತಂದೆ ಜೀವವನ್ನು ಅದಂತ ದಹನ ಮಾಡಲಿ, ಇರಲಿ. ಮೊದಲು ನನ್ನ ತಂದೆಯನ್ನು ಅಂತ್ಯ ಸಂಸ್ಕಾರವನ್ನು ಮಾಡೋಣ. ನಮ್ಮ ಕರ್ಮದ ಗತಿಯನ್ನು ತೋಡಿಕೊಳ್ಳೋದಕ್ಕೆ ಸಮಯ ಇನ್ನೂ ಸಾಕಷ್ಟು ಇದೆ. ನನ್ನ ತಂದೆ ದೇಹಕ್ಕೆ ಆದಂತ ದಹನವನ್ನಂತೂ ಮಾಡಿ अपराधिया शिवन बल्ला बंदयावरे कुरुलु बल्ला जवन सुल्लु ಎಂದು ಸಮಯ ಬರದೆ ಸುಳ್ಳನ್ನು ಎಂದು ಕೊನೆಯ ತನಕ ಉಳಿಸಲು ಹಾಡುವ ಸಂಗೀತವ ಸ್ವರರಾಗವ ಯಾರು ಅರಿವ
ಚಂದಮಾಮ ಹೀಗೆ ಕಣ್ಣೀರು ಹೋಗು ನಿಂತ ಹೀಗೆ ಕರಳು ಹೊರಬರಲು ಪ್ರಯತ್ನಿಸುತ್ತಿದೆ. ನಿಮ್ಮ ಆದರ್ಶ ಪ್ರೇಮದ ಶುಭ ಮಿಲನ ಕಾಣುವ ಭಾಗ್ಯ ನನಗುಳಿಯಲಿಲ್ಲ. ನೀನು